ಅಣ್ಣ ಮರಿ ತೋರಿಸ್ತೀನಿ ಬರ್ರಿ ಇಲ್ಲಿ ಹಸುಕ್ಕೆ. ಅಣ್ಣ ಏಸಲ್ ಚಿಕ್ಕದು. ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರೋ ಈ ಕುರಿ ಮಾರಾಟಕ್ಕೆ ಇದ್ದಾವೆ, ಇಲ್ಲಿ ಬಕ್ರೀದ್ದಿಗೆ ಸೇಲಿದ್ದಾವೆ. ದಯವಿಟ್ಟು ಫೋನ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ ಬೇಕಾದ್ರೆ. ಹಾಂ ಮರಿ ಬಂದ್ಬಿಟ್ಟು ಹಾಂ ಒಂದು ವರ್ಷದೊಳಗಿನ ಮರಿ. ಹಾಂ ಹಾಂ ಒಂದು ವರ್ಷದೊಳಗಿನ ಮರಿ. ಒಂದು ವರ್ಷ ಇಲ್ಲ. ಹಾಂ ಒಂದು ವರ್ಷ ಆಗಿಲ್ಲ ಇದಕ್ಕಿನ್ನು. ಹಾಂ ಈ ಮರಿ 55ರಿಂದ 60 kg ಬರುತ್ತೆ. ಲೈವ್ ವೇಟಲ್ಲೇ 55 kg ಬರುತ್ತೆ. 55ರಿಂದ 60 ಅಲ್ಲೂ ಮಾಡಿಲ್ಲ ಅಣ್ಣ ಇನ್ನು ಅಲ್ಲಿ ಮಾಡಿಲ್ಲ. ಹಾಂ ತೋರಿಸ್ಬಿಟ್ಟು ನೋಡಿ, ಅಲ್ಲಿ ಮಾಡಿಲ್ಲ ಇದನ್ನು. ಹಾಂ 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 ಈ ಥರ ಮರಿ ಚಾಯ್ಸ್ ಮಾಡ್ಬೇಕು, ಹುಡುಕ್ಬೇಕು. ಈ ಥರ ಸೆಲೆಕ್ಟ್ ಮಾಡ್ಬೇಕು. ಈ ಥರ ಮರಿ ಹುಡುಕ್ಬೇಕು. ಅಣ್ಣ ನಿಮಗೆ ಇಲ್ಲಿ ನೀವು ಇದಾಗ್ತೀರಲ್ಲ, ತಿಂಗಳ ಎಷ್ಟು ವೇಟ್ ಗೇನ್ ಬರ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀರಾ? ತಿಂಗಳ 3ರಿಂದ 4 5 kg 5 kg ಬರ್ತಾ ಇದೆ ನಿಮ್ಮ ಫಾರ್ಮಲ್ಲಿ. ಹಾಂ 4 kg 5 kg ಸರಿಯಾಗಿ ಮೇವು ಹಾಕ್ಬಿಟ್ರೆ ನಾವು ಹೆಂಗ್ ನೋಡ್ಕೊಂತೀವಿ ಆ ಥರ ಬರುತ್ತೆ ಮರಿ. ಹಾಂ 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 ಇದು ನಾನು ತಗೊಂಡಾಗ 20 kg ಇತ್ತು. 20 kg ಮರಿನೇ 20 kg ಇತ್ತು. 20 kg ಇತ್ತು. ಅಂದ್ರೆ ಒಂದು ಲೈವ್ ವೇಟ್ ಒಂದು 30 kg ಇತ್ತು. ಅಣ್ಣ ಲೈವ್ ವೇಟಲ್ಲಿ 30 kg ಇತ್ತು. ಇವಾಗ 3 ತಿಂಗಳಿಗೆ 55 kg, ಮಿನಿಮಮ್ 55 kg. ಅಯ್ಯೇ ಭಾಳ ಚೆನ್ನಾಗಿ ಗ್ರೋತ್ ಆಗಿದೆ. ಹಾಂ ಎಲ್ಲವೂ ಆ ಥರನೇ ಗ್ರೋತ್ ಆಗಿದೆ ಆಲ್ಮೋಸ್ಟ್. ಎಲ್ಲ ಗ್ರೋತ್ ಆಗಿದಾವೆ. ಇದ್ರಲ್ಲಿ ಚಿಕ್ಕ ಮರಿ ಅಂದರೆ ನೀವು ಸೆಲೆಕ್ಟ್ ಮಾಡ್ಕೊ ಬಂದಿದ್ದೀರಲ್ಲ ಸಣ್ಣ. ಹಾಂ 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 ಎಲ್ಲ ಸೆಲೆಕ್ಟ್ ಮಾಡಿ ತಗೊಂಡಿರೋದು ಬಕ್ರಿ ಹಬ್ಬಕ್ಕೆ ಅಂತ. ಯಾವ್ದ್ರಲ್ಲೂ ಏನೂ ಇದಿಲ್ಲ. ಹಾಂ ಕಿವಿ ಆಗ್ಲಿ ಕಣ್ಣಾಗ್ಲಿ ಏನು ಸಮಸ್ಯೆ ಇಲ್ಲ. ಕುರ್ಬಾನಿಗೆ ಫಸ್ಟ್ ಇರ್ತ ಮರಿ ಇವು. ಕುರ್ಬಾನಿಗೆ ಅಂತಾನೆ ಸೆಲೆಕ್ಟ್ ಮಾಡಿ ತಂದಿರೋದು. ಬಟ್ ಅಲ್ಲಿ ಮಾಡಿಲ್ಲ ಮರಿ ಇನ್ನು. ಇದು ಒಂದು ವರ್ಷದೊಳಗಿನ ಮರಿ. ಈ ತರ ನೋಡಿ ಚಾಯ್ಸ್ ಮಾಡ್ಬೇಕು ಮರಿಗಳು, ಚೆನ್ನಾಗಿರ್ಬೇಕು. ಉದ್ದ ನೋಡ್ರಿ ಎಷ್ಟು ಉದ್ದ ಐತೆ ಮರಿ. ಅಂದ್ರೆ ಅಣ್ಣ ಇಲ್ಲಿ ನಮ್ಮನ್ನ ಹೇಳಿದ ಪ್ರಕಾರ ಮರಿ ಉದ್ದ ಇರ್ಬೇಕಂತೆ ಜಾಸ್ತಿ. ಕಾಲು ಕೈ ಎಲ್ಲ ಒಂದ್ ಸ್ವಲ್ಪ ಸ್ಟ್ರೈಟ್ ಅಲ್ಲಿ ಇದ್ರೆ ಬಹಳ ಚೆನ್ನಾಗಿ ಬರುತ್ತೆ. ದಪ್ಪ ಬರುತ್ತೆ ಮರಿ. ಆ ಮರಿ ನೋಡ್ರಿ, ಅದು ಅಲ್ಲಿ ವರ್ಷ ಆಗೈತೆ. ಅದು ಈ ಸೈಜ್ ಇಲ್ಲ. ವರ್ಷ ಐತೆ ಬಟ್ ಈ ಸೈಜ್ ಇಲ್ಲ. ಇದು ಅಲ್ಲಿ ಮಾಡೈತೆ ಮರಿ. ಒಂದು ವರ್ಷದ ಮ್ಯಾಗ್ಲೂ ಬಂದಿತ್ತು. ಇವಾಗ ಅಲ್ಲಿ ಉದುರ್ಸೈತೆ ಮರಿ ಇದು. ಅಲ್ಲೂ ಹೋಗಿದೆ. ಇವಾಗ ಅಲ್ಲಿ ಹುಡ್ತಾ ಇದೆ. ಇದು ಈಗ ಒಂದು ವರ್ಷದ ಮೇಲೆ 1 ತಿಂಗಳು 2 ತಿಂಗಳು ಮರಿ. ನೋಡ್ರಿ, ಈ ಕುರಿಗಳು ಯಾರಿಗಾನ ಬೇಕಾದರೆ ಇಲ್ಲಿ ಸರ್ದು ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಥವಾ ಕಾಮೆಂಟ್ ಮಾಡಿರಿ, ಅದರಲ್ಲಿ ಹಾಕಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿರಿ ಬೇಕಾದರೆ. ಸೇಲಿ ಇದಾವೆ ಇವೆಲ್ಲ. ಈ ಹಣ ಟೋಟಲ್ ಎಷ್ಟಿದಾವೆ? ಟೋಟಲ್ 24 ಬಟ್ಲಿದಾವೆ. ಒಂದು ಓದ್ತಾ ಇದೆ ಬೋಯರ್, ಒಂದು ಓದ್ತಾ ಇದೆ 24. ಇವು ಟಗರು ಎಳಗ ಇದೆ. ಬಕ್ರೀದಿಗೆ ಯಾರಿಗಾನ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿರಿ. ನಂಬರ್ದೆಲ್ಲ ನಂಬರು ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ.